ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಶಿರಾ ತಾಲೂಕು ಸೋರೆಕುಂಟೆ ಅಂಗನವಾಡಿ ಕಾರ್ಯಕರ್ತೆಯಾದ ಮಂಜುಳಾ ಆಹಾರ ಪದಾರ್ಥಗಳನ್ನು ಅಕ್ರಮ ಸಾಗಾಣಿಕೆ ಮಾಡುವಾಗ ಖಚಿತ ಮಾಹಿತಿ ಮೇರೆಗೆ ಸಿಡಿಪಿಒ ಮತ್ತು ಸಿಬ್ಬಂದಿಯಿಂದ ದಾಳಿ. ತಾಲೂಕು ಸೋರೆಕುಂಟೆ ಅಂಗನವಾಡಿ ಕಾರ್ಯಕರ್ತೆ ಮಂಜುಳಾ ಮಕ್ಕಳಿಗೆ ನೀಡುವ ವಿವಿಧ ಆಹಾರ ಪದಾರ್ಥಗಳ ಪೊಟ್ಟಣಗಳನ್ನು ತಂದು ಶಿರಾದ ಜ್ಯೋತಿ ನಗರದ 2ನೇ ವಾರ್ಡಿನಲ್ಲಿರುವ ತನ್ನ ಸಂಬಂಧಿಕರ ಮನೆಗೆ ಅಕ್ರಮವಾಗಿ ಸಾಗಿಸುತ್ತಿದ್ದ ವೇಳೆ ಖಚಿತ ಮಾಹಿತಿ ಮೇರೆಗೆ ಸಿಡಿಪಿಒ ಬಸವರಾಜು ಮತ್ತು ತಂಡದವರು ಸ್ಥಳಕ್ಕೆ ಬಂದು ಮಾಲು ಸಮೇತ ಹಿಡಿದ ಘಟನೆ ಶಿರಾ ನಗರದಲ್ಲಿ ಜರುಗಿದೆ. ಇದರ ಬಗ್ಗೆ ಮಾಹಿತಿ ನೀಡಿದ ಸಿಡಿಪಿಒ ಬಸವರಾಜು, 4 ಕೆಜಿ ಕಡಲೆ ಬೀಜ, 1 ಕೆಜಿ ಬೇಳೆ, 1 ಕೆಜಿ ಸಕ್ಕರೆ, 1 ಕೆಜಿ ಕಡಲೆಕಾಳಿನ ಪೊಟ್ಟಣಗಳು ಮಕ್ಕಳಿಗೆ ನೀಡುವ ಪೌಷ್ಟಿಕ ಆಹಾರಗಳಾಗಿದ್ದು ಕಾರ್ಯಕರ್ತೆ ಮಂಜುಳಾ ಮೇಲೆ ಸಾಕಷ್ಟು ದೂರುಗಳು ಸ್ಥಳೀಯರಿಂದ ಬಂದಿದ್ದು ಈ ಬಗ್ಗೆ ಸಹಾಯಕ ಸಿಡಿಪಿಒ ಗಾಯತ್ರಿ ದೇವಿ, ಮೇಲ್ವಿಚಾರಕರುಗಳಾದ ಶಿವಲೀಲಾ, ಸುರೇಖ, ಚೌಡಪ್ಪ ಇವರ ಜೊತೆ ಕಾರ್ಯಾಚರಣೆ ನಡೆಸಿ ಕಾರ್ಯಕರ್ತೆಯನ್ನು ಹಿಡಿದು ಲಿಖಿತ ಮಾಹಿತಿ ಮತ್ತು ಸ್ಥಳೀಯ ಮಹಜರ್ ಮಾಡಿ ದೂರು ದಾಖಲಿಸಿ ಮೇಲಾಧಿಕಾರಿಗಳಿಗೆ ತಿಳಿಸಲಾಯಿತು. ನಂತರ ಸೋರೆಕುಂಟೆ ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿ ರಿಜಿಸ್ಟರ್ ದಾಖಲಾತಿ ಮತ್ತು ಆಹಾರ ಪೊಟ್ಟಣಗಳ ದಾಸ್ತಾನು ಪರಿಶೀಲಿಸಿ ಸ್ಥಳೀಯರಿಂದ ಮಾಹಿತಿ ಪಡೆದು ಅಕ್ರಮವಾಗಿ ಪೊಟ್ಟಣ ಸಾಗಿಸುವ ಬಗ್ಗೆ ಕಾರಣ ಕೇಳಿ ನೋಟಿಸ್ ನೀಡಲಾಗಿದೆ. ಇದರ ಬಗ್ಗೆ ಸಮಗ್ರ ವರದಿ ಮಾಡಿ ಉಪನಿರ್ದೇಶಕರಿಗೆ ಇದೇ ಶನಿವಾರ ಕಳುಹಿಸಲಾಗುವುದು. ಶಿರಾ ತಾಲೂಕು ಪಟ್ಟನಾಯಕನಹಳ್ಳಿಯ ಪ್ರಾಥಮಿಕ ಆರೋಗ್ಯ ಇಲಾಖೆಯಲ್ಲಿ ಫ್ಲೋರೋಸಿಸ್ ತಡೆ ಹಾಗೂ ನಿಯಂತ್ರಣ ಮತ್ತು ಕೀಲು ಮೂಳೆ ತಜ್ಞರಿಂದ ಉಚಿತ ಆರೋಗ್ಯ ತಪಾಸಣೆ ಏರ್ಪಡಿಸಲಾಗಿತ್ತು. ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಶುಕ್ರವಾರ ಆಯೋಜಿಸಿದ್ದ ರಾಷ್ಟ್ರೀಯ ಫ್ಲೋರೋಸಿಸ್ ತಡೆ ಹಾಗೂ ನಿಯಂತ್ರಣ ಮತ್ತು ಕೀಲು ಮೂಳೆ ತಜ್ಞರಿಂದ ತಪಾಸಣೆ ಶಿಬಿರ ಉದ್ಘಾಟಿಸಿ ಮಾತನಾಡಿ, ನಿತ್ಯ ಜನ ಬಳಕೆ ಮಾಡುವಂತಹ ಕುಡಿಯುವ ನೀರಿನಲ್ಲಿರುವ ಫ್ಲೋರೈಡ್ ಅಂಶ ಕೀಲು ನೋವು ಮತ್ತು ಮೂಳೆ ಸವದಕ್ಕೆ ಕಾರಣವಾಗಲಿದೆ. ಗ್ರಾಮೀಣ ಪ್ರದೇಶದ ಜನರಲ್ಲಿ ಹೆಚ್ಚಾಗಿ ಕಾಡುವ ಈ ನೋವು ನಿವಾರಣೆಗೆ ಫಿಲ್ಟರ್ ನೀರು ಸೇವನೆ ಒಂದೇ ಉತ್ತಮ ಮಾರ್ಗ ಎಂದು ಜಿಲ್ಲಾ ಫ್ಲೋರೋಸಿಸ್ ನಿಯಂತ್ರಣಾಧಿಕಾರಿ ಚೇತನ್ ತಿಳಿಸಿದರು. ವೈದ್ಯಾಧಿಕಾರಿ ಡಾಕ್ಟರ್ ಮೊಹಮ್ಮದ್ ಫಜಲ್ ಮಾತನಾಡಿ, ಶುದ್ಧ ಕುಡಿಯುವ ನೀರು ಮತ್ತು ಪೌಷ್ಟಿಕ ಆಹಾರ ಮನುಷ್ಯ ದೇಹದ ಆರೋಗ್ಯವನ್ನು ಸ್ಥಿರವಾಗಿಡುತ್ತದೆ. ತಪಾಸಣೆ ವೇಳೆ ವ್ಯಕ್ತಿಯ ದೇಹದಲ್ಲಿ ಹೆಚ್ಚು ಫ್ಲೋರೋಸಿಸ್ ಕಂಡುಬಂದು ಓಡಾಡಲು ಸಾಧ್ಯವಾಗದವರಿಗೆ ವಾಕಿಂಗ್ ಸ್ಟಿಕ್ ಮತ್ತು ಸೊಂಟಕ್ಕೆ ಬೆಲ್ಟ್ ಆರೋಗ್ಯ ಇಲಾಖೆ ಉಚಿತವಾಗಿ ನೀಡಲಿದೆ ಎಂದರು. ತಾಲೂಕ್ ಪಂಚಾಯತ್ ಸದಸ್ಯ ಕೆಎಂ ಶ್ರೀನಿವಾಸ್ ಮಾತನಾಡಿ, ಶ್ರಮದ ಜೀವನ ಉತ್ತಮ ಆಹಾರ ಸೇವನಾ ಪದ್ಧತಿ ನಾವು ಅಳವಡಿಸಿಕೊಂಡರೆ ಆರೋಗ್ಯ ಉತ್ತಮವಾಗಿರುತ್ತದೆ. ಗ್ರಾಮೀಣ ಪ್ರದೇಶದ ರೈತಾಪಿ ವರ್ಗ ದುಡಿಮೆಗೆ ನೀಡುವಷ್ಟು ಮಹತ್ವವನ್ನು ಆರೋಗ್ಯದ ಕಡೆ ನೀಡುವ ಅವಶ್ಯಕತೆ ಇದೆ ಎಂದರು. ನಾದೂರು ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಕೆ ಭಾಗ್ಯಲಕ್ಷ್ಮಿ, ಚಂದ್ರಶೇಖರ್, ಸದಸ್ಯರಾದ ಬಾಬಾಜಾನ್, ಗೋವಿಂದಪ್ಪ, ಆರೋಗ್ಯ ಇಲಾಖೆಯ ಮಂಜುನಾಥ್, ಶ್ರೀನಿವಾಸ್ ಮೂರ್ತಿ, ರವಿಕುಮಾರ್, ಆನ್ಸರ್ ಅಲಿ, ಪಿವಿ ಬಾಲಾಜಿ ಸೇರಿದಂತೆ ಆಶಾ ಮತ್ತು ಆರೋಗ್ಯ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. ಅದೊಂದು ದುಷ್ಪರಿಣಾಮ, ಫ್ಲೋರೈಡ್ ಇರ್ತಕ್ಕಂಥ ನೀರನ್ನ ಕುಡಿದ್ರೆ ಅಥವಾ ಫ್ಲೋರೈಡ್ ಇಂದ ನೀರನ್ನ ಬಳಸಿ ಬೆಳೆದಿರ್ತಕ್ಕಂಥ ಆಹಾರ ಪದಾರ್ಥನ ಸೇವನೆ ಮಾಡಿದ್ರೆ ಅಥವಾ ಈ ತಂಬಾಕು, ಮೂರು ವಿಭಾಗಗಳಾಗಿ ವಿಂಗಡಿಸ್ಕೋಬಹುದು ಫ್ಲೋರೋಸಿಸ್, ದಂತ ಫ್ಲೋರೋಸಿಸ್, ಹಾಗೆ ಮೂಳೆಗಳು ತೊಂದರೆ ಕೊಟ್ಟಂಥದ್ದು ಮೂಳೆಗಳ ಫ್ಲೋರೋಸಿಸ್, ದಂತ ಮತ್ತೆ ಮೂಳೆ ಎರಡನ್ನು ಬಿಟ್ಟರೆ ದೇಹದ ಇತರ ಭಾಗದಲ್ಲಿ ಆಗ್ತಕ್ಕಂಥ ತೊಂದರೆಗಳು, ಅದನ್ನು ದೇಹದ ಇತರ ಭಾಗದ ಫ್ಲೋರೋಸಿಸ್ ಅಂತ ಹೇಳ್ಬಿಟ್ಟು ಕರಿತೀವಿ. ಸೊ ದಂತ ಫ್ಲೋರೋಸಿಸ್ಗೆ ಮೊದಲನೇ ಲಕ್ಷಣಗಳು ಹಿಂಗೆಲ್ಲ ಕಾಂಪ್ಲೆಕ್ಸ್ ಕೊಟ್ಟಿದ್ದಾರೆ, ಚಿತ್ರಗಳನ್ನು ಕೂಡ ನೀವು ನೋಡ್ಬೋದು. ಹಲ್ಲಿನ ಮೇಲೆ ಮೊದಲನೇದಾಗಿ ಹಳದಿ ಗಟ್ಟುತ್ತಾ ಹೋಗುತ್ತೆ. ಸೊ ಮೊದಲನೇ ಸ್ಟೇಜಲ್ಲಿ ಹಳದಿ ಗಟ್ಟುತ್ತಾ ಹೋಗುತ್ತೆ, ಅದಾದಮೇಲೆ ಹಲ್ಲು ಕಂದು ಬಣ್ಣಕ್ಕೆ ತಿರುಗಿಕೊಳ್ಳುತ್ತೆ, ತದನಂತರ ಪೂರ್ತಿ ಕಪ್ಪು ಬಣ್ಣಕ್ಕೆ ತಿರುಗಿಕೊಳ್ತಾ ಬರುತ್ತೆ. ಮತ್ತೆ ಹಲ್ಲಿನ ಮೇಲೆ ಒಂದು ಎನಾಮಲ್ ಅಂತ ಪದರ ಇರುತ್ತೆ, ಅದು ನಮಗೆ ದೇವರು ಕೊಟ್ಟಿರೋ ವರ. ಈಗ ನಾವು ಊಟ ಮಾಡಬೇಕಾದ್ರೆ ಮಸಾಲೆ ಪದಾರ್ಥ ತಿಂತೀವಿ, ಬೋಂಡಾ ಬಜ್ಜಿ ಎಲ್ಲ ತಿಂತೀವಲ್ವ, ಅದೆಲ್ಲದನ್ನು ಡೈರೆಕ್ಟ್ ನಾವು ತಿಂದ್ಬಿಟ್ರೆ ನಮ್ಮ ಹಲ್ಲುಗಳಿಗೆ ಅದರಿರ್ತಕ್ಕಂಥ ಆಸಿಡ್ ಪದಾರ್ಥಗಳಿಂದ ತೊಂದರೆ ಉಂಟಾಗ್ತಾ ಇರುತ್ತೆ ಹಲ್ಲುಗಳಿಗೆ. ಅದನ್ನು ಪ್ರಿವೆಂಟ್ ಮಾಡಬೇಕು, ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ಹಲ್ಲಿನ ರಕ್ಷಣೆಗೆ ಅಂತ ಹೇಳ್ಬಿಟ್ಟು ಎನಾಮಲ್ ಇರ್ತಕ್ಕಂಥದ್ದು, ಆ ಎನಾಮಲ್ ಪದರ ಏನಾಗ್ತಾ ಬರುತ್ತೆ, ನಶಿಸಿ ಹೋಗ್ತಾ ಬರುತ್ತೆ. ಸೊ ಅದು ಕಡಿಮೆ ಆಗಬೇಕು ಅಂತ, ಅದು ಹಳದಿ ಬಣ್ಣಕ್ಕೆ ಮತ್ತು ಕಂದು ಬಣ್ಣಕ್ಕೆ ಹಲ್ಲುಗಳು ತಿರುಕೊಳ್ತಾ ಬರುತ್ತೆ, ಅದರಿಂದ ಉಂಟಾಗತಕ್ಕಂಥದ್ದು ಮೊದಲನೇದಾಗಿ ದಂತ ಕೊಳ್ತಾ ಬರುತ್ತೆ. ಸೊ ಅದೇ ರೀತಿಯಾದಂಥ ನೀರನ್ನು 6-7 ವರ್ಷಗಳ ಅಥವಾ ಒಂದು 8-10 ವರ್ಷಗಳ ಕಾಲ ನೀರನ್ನು ಸೇವನೆ ಮಾಡಿದಾಗ ನಮ್ಮ ದೇಹಕ್ಕೆ ಉಂಟಾಗ್ತಕ್ಕಂಥ ದುಷ್ಪರಿಣಾಮ
ಮೂಳೆಗೆ ಸಂಬಂಧಪಟ್ಟಿದ್ದು ಮೂಳೆಗಳ ಫ್ಲೋರೋಸಿಸ್ ಅಂತ ಹೇಳ್ಬಿಟ್ರು. ಸೊ ಫ್ಲೋರೈಡ್ ಹೆಚ್ಚಿಗೆ ಇರ್ತಕ್ಕಂಥ ನೀರನ್ನು 7-8 ವರ್ಷಗಳ ಕಾಲ ಕುಡಿದ್ರೆ ನಮಗೆ ಮೂಳೆಗೆ ತೊಂದರೆ ಆಗೋದು ಮೂಳೆ ಫ್ಲೋರೋಸಿಸ್. ಇವತ್ತು ನೀರು ಕುಡಿದ್ಬಿಟ್ರೆ ನಮಗೆ ನಾಳೆ ಇದು ತೊಂದರೆ ಬರೋದಿಲ್ಲ, ಅಥವಾ ಇವತ್ತು ನಾವು ಫ್ಲೋರೈಡ್ ನೀರನ್ನು ಕುಡಿಯೋದು ಬಿಟ್ಟುಬಿಟ್ಟು ಶುದ್ಧವಾದ ನೀರನ್ನು ಕುಡಿದ್ಬಿಟ್ರೆ ನಾಳೆನೂ ಗುಣಮುಖ ಆಗೋದಿಲ್ಲ. ಇದನ್ನು ದಶಕಗಳ ಆದ್ಯ ಡಿಕೇಡರ್ ಪ್ರೋಸೆಸ್ ಅಂತ ಹೇಳ್ಬಿಟ್ಟು ಕರಿತೀವಿ. 5-6 ವರ್ಷ 8-10 ವರ್ಷಗಳ ಕಾಲ ಹುಟ್ಟು ಮಕ್ಕಳುಗಳ ನೀರನ್ನು ಕೂಡ ಅವರ ಈ ಒಂದು ಫ್ಲೋರೈಡ್ ಪ್ರಮಾಣ ಬೀರ್ತಾ ಇರುತ್ತೆ. ಜೊತೆಗೆ ಗಂಡು ಮಕ್ಕಳಲ್ಲಿ ಈ ಮುಂದೆ ಮಕ್ಕಳು ಆಗದೇ ಇರೋ ಪರಿಸ್ಥಿತಿಯನ್ನು ಕೂಡ ಬರಬಹುದು. ಹೆಣ್ಣು ಮಕ್ಕಳಲ್ಲಿ ಥೈರಾಯ್ಡ್ ಸಮಸ್ಯೆಯನ್ನು ಕೂಡ ಬರಬಹುದು. ಇದೆಲ್ಲದನ್ನು ಉನ್ನತ ಮಟ್ಟದ ಒಂದು ಸ್ಟಡಿ ಆಗಿದ ಮೂಲಕ ಗೊತ್ತಾಗಿರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ಈ ಫ್ಲೋರೈಡ್ ಅನ್ನು ಆದಷ್ಟು ನಾವು ಬಂದ ಮೇಲೆ ಏನು ಟ್ರೀಟ್ಮೆಂಟ್ ತಗೊಳ್ಬೇಕು ಅನ್ನೋ ಯೋಚನೆ ಮಾಡೋದ್ರ ಬದಲು ಬರದಲ್ಲೇ ಇರೋ ರೀತಿ ನಾವು ತಡೆಗಟ್ಟಬೇಕಾಗಿ ಬರುತ್ತೆ. ಇನ್ನೊಂದು ಮುಖ್ಯ ವಿಚಾರ ತಿಳ್ಕೋಬೇಕಾದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತಿನ ದಿವಸ ಹೆಚ್ ಐ ವಿ ಬಂದಿತ್ತು ಅಂತ ಹೇಳೋದು ಒಬ್ಬ ಪೇಷಂಟ್ಗೆ ಅವನ ಜೀವಿತಾವಧಿನ ನಾವು ಕೆಲವು ಟ್ರೀಟ್ಮೆಂಟ್ ಅನ್ನು ತಗೋದು ಮುಂದುವರ್ಸ್ಕೋಬಹುದು. 5 ವರ್ಷ ಬದುಕೋನು, ಒಂದು 7-8 ವರ್ಷ ಅಥವಾ 10 ವರ್ಷ ಬದುಕೋತರ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ವೀಲ್ ಚೇರ್ ಕೊಡ್ತೀವಿ, ಕೈ ಕಾಲು ತುಂಬಾ ಸ್ವಾಧೀನ ಇಲ್ಲ ಅಂತಂದ್ರೆ ಟ್ರೈ ಸೈಕಲ್ ಕೊಡ್ತೀವಿ. ಸೊ ಈ ಎಲ್ಲಾ ವ್ಯವಸ್ಥೆ ಉಚಿತವಾಗಿ ನಾವು ಇದನ್ನ ಕೊಡ್ಕೊಳ್ತಾ ಬಂದಿದ್ದೀವಿ. ಈಗ ಕಳೆದ ವರ್ಷ ಹಾಗೂ ಹಿಂದಿನ ವರ್ಷ ಸುಮಾರು ಶಿರಾ ತಾಲೂಕಲ್ಲಿ 45 ಜನಕ್ಕೆ ನಾವು ಕೊಟ್ಟಿದ್ದೀವಿ. ಸೊ ಅದ್ರ ಜೊತೆ ಇದನ್ನ ಕೊಡೋದ್ರಿಂದ ನಿಮಗೆ ನೋವು ಕಡಿಮೆ ಆಗೋದಿಲ್ಲ, ನಿಮ್ ಜೀವನ ಸಾಗಿಸೋದಕ್ಕೆ ಸ್ವಲ್ಪ ಸಹಾಯ ಆಗುತ್ತೆ ಅಷ್ಟೇ. ನೋವು ಕಡಿಮೆ ಆಗಬೇಕು ಅಂತ ಹೇಳಿದ್ರೆ ಅದ್ರ ಜೊತೆನಲ್ಲಿ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಅನ್ನ ತಗೋಬೇಕಾಗುತ್ತೆ. ಫಿಸಿಯೋಥೆರಪಿ ಅಂತ ಕೇಳಿದಿರಾ, ಫಿಸಿಯೋಥೆರಪಿ ಅಂತ ಹೇಳಿದ್ರೆ ಈ ಎಲೆಕ್ಟ್ರಾನಿಕ್ ಕೆಲವು ಉಪಕರಣಗಳಿಂದ ಮಸಾಜ್ ಮಾಡ್ತಕ್ಕಂಥದ್ದು, ಹಾಗೆ ಕೆಲವು ಎಕ್ಸಸೈಸಸ್ ಅನ್ನ ಹೇಳ್ಕೊಡ್ತಾರೆ. ಶಿರಾ ಜನರಲ್ ಆಸ್ಪತ್ರೆಯಲ್ಲಿ ಇದೆ. ಹಾಗೆನೇ ತುಮಕೂರು ತಾಲೂಕಲ್ಲಿ ಹೈಯೆಸ್ಟ್ ಹೆಚ್ಚಿಗೆ ಫ್ಲೋರೈಡ್ ಇರ್ತಕ್ಕಂಥದ್ದು ಪಾವಗಡ, ಮದಿಗಿರಿ, ಕೊರಟಗೆರೆ ಮತ್ತೆ ಶಿರಾ ತಾಲೂಕು. ಶಿರಾ ತಾಲೂಕಲ್ಲಿ ಇವಾಗ ಫಿಸಿಯೋಥೆರಪಿ ಘಟಕ ಇದೆ, ಉಳಿದ ತಾಲೂಕಲ್ಲಿ ಸದ್ಯದಲ್ಲೇ ಆಗ್ತಾ ಇದೆ. ಸೊ ಯಾರ್ಯಾರಿಗೆ ಈ ಒಂದು ಫ್ಲೋರೋಸಿಸ್ ಅಂತ ನಾವು ಗುರುತಿಸ್ತೀವಿ ಅವರೆಲ್ಲರನ್ನು ಬಂದು ಉಚಿತವಾಗಿ ಫ್ಲೋರೋಸಿಸ್ ಟ್ರೀಟ್ಮೆಂಟ್ನ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ನ ತಗೋಬೋದಾಗಿರುತ್ತೆ. ಅದಕ್ಕೆ ಯಾವುದೇ ರೀತಿ ಅಂತ ದುಡ್ಡು ಕೊಡೋದಿಲ್ಲ. ಆದರೆ ನೀವು ಇಲ್ಲಿಂದ ಶಿರಾ ಜನರಲ್ ಆಸ್ಪತ್ರೆಗೆ ಬರಬೇಕಾಗುತ್ತೆ. ಫಿಸಿಯೋಥೆರಪಿ ಟ್ರೀಟ್ಮೆಂಟ್ನ ಒಂದು ದಿನಕ್ಕೆ ತಗೊಂಡು ಮುಗಿಸುವಂಥದ್ದಲ್ಲ, ಕನಿಷ್ಠ ಪಕ್ಷ ಅಂದ್ರೂ 5 ದಿನ ನೀವು ಕಂಟಿನ್ಯೂಸ್ ಆಗಿ ಬರಬೇಕಾಗುತ್ತೆ. ಪ್ರತಿದಿನ 5 ದಿನ ಬಂದು ಆ ಫಿಸಿಯೋಥೆರಪಿ ಚಿಕಿತ್ಸೆನ ತಗೊಂಡ್ರೆ ನಿಮಗೆ ಒಂದು 6 ತಿಂಗಳು ಅಥವಾ 1 ವರ್ಷ ಕೆಲವರಿಗೆ ಪೂರ್ತಿ ನೋವು ಇದ್ದ ಹತ್ರನೇ ಗುಣಮುಖ ತುಂಬಿ 15-20 ವರ್ಷದ ಮೇಲೆ ಆಯ್ತು. ಅಮೇರಿಕನ್ ರಿಸರ್ಚ್ ಪ್ರಕಾರ ಮಕ್ಕಳಿಗೆ ಬರ್ತಾ ಇದೆ, ಮಕ್ಕಳಿಗೆ ಯಾಕೆ ಬರ್ತಾ ಇದೆ ಅಂತ ಅದು ಒಂದು ಕ್ವಶನ್. ಯಾಕೆ ಅಂತ ಹೇಳಿದ್ರೆ 5-12 ವರ್ಷವರೆಗೂ ದಂತ ಫ್ಲೋರೋಸಿಸ್ ಅಂತ ಹೇಳ್ತಾ ಇದಾರಲ್ಲ, ದಂತ ಬೆಳೆಯೋದೇ ಅವಾಗ. ಇವಾಗ ಮೂಳೆ ಇದು ಏನು ಮುರಿದೋದ್ರು ಮತ್ತು ದಂತ ಮುರಿದೋದ್ರು ಮಕ್ಕಳಿಗೆ ಬೇಗ ಉತ್ಪತ್ತಿ ಆಗಿಬಿಡುತ್ತೆ. ಅದೇ ನಿಮಗೆ ಮೂಳೆ ಮುರಿದ್ರೆ 20 ದಿನ ತಗೊಳುತ್ತೆ, ಅದೇ ಮಕ್ಕಳಿಗೆ ಮೂಳೆ ಮುರಿದ್ರೆ ಬೇಗ ಬರುತ್ತೆ. ಯಾಕಂದರೆ ಆ ಕ್ಯಾಲ್ಸಿಯಂ ಅಂಶ ಏನಿದೆಯೋ ಬೇಗ ಉತ್ಪತ್ತಿ ಆಗುತ್ತೆ ಮಕ್ಕಳಲ್ಲಿ. ಅದೇ ನೀವು ಫ್ಲೋರೋಸಿಸ್ ನೀರು ಕುಡಿದ್ರೆ ಅಷ್ಟೇ ಬೇಗ ಕಾಯಿಲೆನೂ ಆಗ್ತಾ ಇರುತ್ತೆ. ಇವಾಗ ಮಕ್ಕಳಿಗೆ ಏನು ಅಂದರೆ ಒಂದು ಹಲ್ಲು ಸೊಟ್ಟ ಬರೋದು, ಒಂದು ಕ್ಯಾವಿಟಿ ಆಗೋದು, ಬರೀ ಮಕ್ಕಳೆಲ್ಲ ಒಂದು 5-6 ವರ್ಷ ಒಬ್ಬರನ್ನ ಒಬ್ಬರು ಮನೆಯಲ್ಲಾದರೂ ಹಲ್ಲವು ಅಂತಿರ್ತಾರೆ. ಕ್ಯಾವಿಟಿ ಅಂತಾರೆ, ಕೇರಿಸ್ ಅಂತಾರೆ, ಹಲ್ಲು ಇನ್ಫೆಕ್ಷನ್ ಆಗಿದೆ ಅಂತಾರೆ. ಅವಾಗ ಏನಾಗುತ್ತೆ, ಕ್ಯಾಲ್ಸಿಯಂ ಅಂಶ ಕಮ್ಮಿ ಆದರೆ ಈ ಥರ ಆಗುತ್ತೆ. ಆ ಫ್ಲೂರೋಸಿಸ್ ಇಂಡೈರೆಕ್ಟ್ ಎಫೆಕ್ಟ್ ಇದು ಏನು ಸರ್, ಇದು ಕ್ಯಾಲ್ಸಿಯಮ್ಮು ಮತ್ತು ಫ್ಲೂರೋಸಿಸ್ ಏನಿದೆಯೋ ಕ್ಯಾಲ್ಸಿಯಂ ಅಂಶ ಅದೇ ಸರಿ ಹೇಳಿದ್ದು. ನಿಮ್ಮ ಮನೆಗಳಿಗೆ ಏನು ಊಟ ಪದಾರ್ಥ ಮಾಡ್ತಿದ್ದೀರೋ ಅದು ಮಕ್ಕಳಿಗೆ ನೀವು ತಿನ್ನಿಸಿ ಇಂಡೈರೆಕ್ಟ್ ಆಗಿ, ಅದು ತಿನ್ಸಿದ್ರೆ ಏನಾಗುತ್ತೆ, ಫ್ಲೂರೋಸಿಸ್ ಇದಾಗುತ್ತೆ. ಹಾಂ, ಫ್ಲೂರೋಸಿಸ್ ನಿಮ್ಮ ಕಡೆಯಿಂದ ನೀವು ತಡೆಗಟ್ಟಿದ್ದೀರಲ್ಲ, ನಮ್ಮ ಕಡೆಯಿಂದನೂ ಏನು ಮಾಡಬೇಕು, ನಮ್ಮ ಕಡೆಯಿಂದ ನೀರಿನ ಅಂಶ ತಿಂಗಳಿಗೆ ಒಂದು ಸರಿ ಇಲ್ಲ 2 ಸರ್ತಿ ನಾನು ಕಳಿಸ್ತಾ ಇದ್ದೀನಿ. ಆ ಥರ ಏನಾದರೂ ಆದರೆ ನಿಮಗಿಂತ ಡೈರೆಕ್ಟಾಗಿ ನಾನು ಗ್ರಾಮ ಪಂಚಾಯತಿಗೆ ಲೆಟರ್ ಕೊಡ್ತಾ ಇದ್ದೀನಿ, ಈ ಥರ ಫ್ಲೂರೋಸಿಸ್ ಇದೆ ನೋಡಿ ಅಲ್ಲಿ ಮಾಡಿ ಅಂತ ನಾವು ನಮ್ಮ ಕಡೆಯೂ ಮಾಡ್ತಾ ಇದ್ದೀವಿ. ನಿಮ್ಮ ಕಡೆಯಿಂದನೂ 50% ಸಹಕಾರ ತಗೋದು. ಮಕ್ಕಳಿಗೆ ಮುಂದೆ ಈ ಥರ ಆಗತ್ತೆ, ಏನು 10-15 ಇಯರ್ಸ್ ಮಕ್ಕಳಿದಾರೋ ಅವ್ರಿಗೆ ಡೆಂಟಲ್ ಕೇರಿಸ್ ಆಗಲಿ, ಕ್ಯಾವಿಟಿ ಆಗಲಿ, ಫ್ಲೂರೋಸಿಸ್ ತೊಂದರೆ ಆಗಿ ಮುಂದೆ ಮತ್ತೆ ಆ ಡೆಂಟಲ್ ಫಸ್ಟು ಆಮೇಲೆ ಮೂಳೆ. ಇವಾಗ ದಂತದ ಆದ ತಕ್ಷಣ ಮೂಳೆಗೆ ಬಂತು ಅಂದರೆ ಆ ಮೂಳೆಯಿಂದನೂ ಮತ್ತೆ ತೊಂದರೆ ಮಕ್ಕಳಿಗೆ. ಇವಾಗ ಯಾವುದೇ ಮಗು ಸೊಟ್ಟ ನಡೀತಾ ಇದೆ ಅಂದರೆ ನಮಗೆ ಬೇಜಾರಾಗುತ್ತೆ. ಇವಾಗ ನನಗೆ ಕೊಡ್ತಾರೆ ಹ್ಯಾಂಡಿಕ್ಯಾಪ್ ಉಷ್ಣಿಕೆ ಕೊಡ್ತಾರೆ, ಟ್ರೈ ಸೈಕಲ್ಲೇ ಕೊಡ್ತಾರೆ, ಎಷ್ಟು ದಿನ ಅಂತ ಸಪೋರ್ಟಾಗಿ ಬಾಳ್ಬೇಕಲ್ಲ. ಆ ಸಪೋರ್ಟಿವ್ ಬೇಡ. ಈ ಮಗುಗೆ ಒಂದು ಸಣ್ಣ ಮಕ್ಕಳು 10-15 ವರ್ಷ ಮಕ್ಕಳು ಏನಿರ್ತಾರೋ ಅವ್ರು ಇಂಡಿವಿಜುವಲ್ ಇಂಡಿಪೆಂಡೆಂಟಾಗಿ ಬಾಳಬೇಕು. ಅದಕ್ಕೆ ನಾವು ನಮ್ಮ ಕಡೆಯಿಂದ ಮನೆಯಲ್ಲಾಗಲಿ ಹಾಸ್ಪಿಟ್ಲಲ್ಲಾಗಲಿ ಇದನ್ನು ಮಾಡ್ಕೊಳ್ಳೋಣ. ಮತ್ತೆ ಇವಾಗ ಅಜ್ಜಂದರು ಬಂದಾಗ 40-50 ವರ್ಷ ಫಸ್ಟ್ 100 ಬರ್ತಾರೆ, ಸರ್ ಕಾಲು ಕೈ ನೋವು. ಇವಾಗ 100 ಜನದಲ್ಲಿ 50 ಜನ ಹೇಳ್ತೀರಾ ಕಾಲು ಕೈ ನೋವು ಅಂತ. ಕಾಲು ಕೈ ನೋವಿಗೆ ನಾನು 2 ಮಾತ್ರೆ ಕೊಡ್ತೀನಿ, ಇಲ್ಲ 4 ಮಾತ್ರೆ, 10 ಮಾತ್ರೆ ಕೊಡ್ಬೋದು ಆಯ್ತಾ. ಕೊಡಬಾರ್ದು ಅಂತ ಗೌರ್ಮೆಂಟ್ ಸಪ್ಲೈ ಇಲ್ಲ, ಕೊಡಬಾರ್ದು ಅಂತ ಏನಿಲ್ಲ. ಏನ್ ಡಾಕ್ಟರ್ ನೀವು ಬಂದಾಗೆಲ್ಲ ಈಗ 4 ಮಾತ್ರೆ ಕೊಡ್ತೀರ ಅಂತ ಹೇಳ್ತಾ ಇದ್ದಾರೆ. ಯಾಕೆ 4 ಮಾತ್ರೆ, ಅದ್ರ ಜೊತೆ 10 ಮಾತ್ರೆ ಡಯಾಲಿಸಿಸ್ ಯೂನಿಟ್ ಅಂತ ಓಪನ್ ಆಗ್ತಾ ಇದೆ.
ಫ್ರೀಯಾಗಿ ಮಾಡ್ತಿದ್ದೀವಿ. ಮುಂಚೆ 25,000 ಡಯಾಲಿಸಿಸ್ ತಗೊಳ್ತಾ ಇದ್ರು, 10,000 ತಗೊಳ್ತಾ ಇದ್ರು, ಇವಾಗ ಫ್ರೀಯಾಗಿ ಡಯಾಲಿಸಿಸ್ ಮಾಡಿದ್ದೀವಿ ಅಂತ. ಯಾಕೆ ಅಂತ ಹೇಳಿದ್ರೆ 40 ವರ್ಷ 50 ವರ್ಷ ರೈತರು ಮಾತ್ರ ತಗೊಳ್ತಿದ್ದೀರಾ, ಡಯಾಲಿಸಿಸ್ನೇ ಟಾರ್ಪನ್ ಆಗ್ತಾರೆ. ಫ್ರೀಯಾಗೆ ಕೊಡಲಿ, ಬಟ್ ಕಿಡ್ನಿ ಚುಚ್ಚಿ ರಕ್ತ ತೆಗೆದು ಡಯಾಲಿಸಿಸ್ ಮಾಡಿಸ್ಕೊಳ್ಳೋದು ನೋವು ನೀರ ತಾನೆ, ಯಾಕೆ ರೈತರು ಮಾತ್ರ? ಆದಷ್ಟು ನೀವೇನು ಕಾಲ್ಕೈ ನೋವು ಅಂತೀರೋ, ನಾನೇ ನನ್ನ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲ, ನೀವು ಆಚೆ ಬಂದ ತಕ್ಷಣ ದೊಡ್ಡದು ಅಂತ 50 ರೂಪಾಯಿಗೆ 2 CC ಕೊಟ್ಬಿಡ್ತಾರೆ. ಆ ಡಾಕ್ಟ್ರು ಇಂಜೆಕ್ಷನ್ ಕೊಟ್ಟರು, 2 ದಿನ ನೋವು ಬಂದಿಲ್ಲ, ಇನ್ನೊಂದ್ಸರಿ ಇವಾಗ ಇಂಜೆಕ್ಷನ್ ತಗೊಳ್ಳೋಣ ಅಂತೀರ ನೀವು. ಬಟ್ ಆ ಇಂಜೆಕ್ಷನ್ ಏನು ಕೊಟ್ಟಿದ್ರು, ನಿಮಗೆ ದುಡ್ಡು ಇಸ್ಕೊಂಡು ಕಾಯಿಲೆ ಕೊಡಂಗೆ ಏನೇ ಇಂಜೆಕ್ಷನ್, ಆದಷ್ಟು ಇಂಜೆಕ್ಷನ್ ನೋವು ಮಾತ್ರ ಅವಾಯ್ಡ್ ಮಾಡಿ. ಫಿಸಿಯೋಥೆರಪಿ ಅಂತ ಹೇಳಿದ್ರಲ್ಲ, ಅಚ್ಚ ಕನ್ನಡದಲ್ಲಿ ನಮ್ಗೆ ಸರಿ ಹೇಳ್ಬೇಕು, ಏನು ಎಕ್ಸಸೈಸ್ ಮಾಡಿ, ವಾಕ್ ಮಾಡಿ ಅಂತ, ಅದೇ ಫಿಸಿಯೋಥೆರಪಿ. ಇಂಗ್ಲೀಷ್ ವರ್ಡ್ ಫಿಸಿಯೋಥೆರಪಿ. ಫಿಸಿಯೋಥೆರಪಿ ಏನು ಅಂದ್ರೆ ಮಲಗಿಸ್ಬಿಟ್ಟು ಕಾಲ್ಗೆ ಎಕ್ಸಸೈಸ್ ಮಾಡೋದು. ಏನು ಯೋಗ ಅಂತೀವೋ, ಎಕ್ಸಸೈಸ್ ಅಂತೀವೋ, ಬೆಳಗಿನ ಜಾವ, ಅದನ್ನ ಮಾತ್ರ ಕಳಿಸ್ಬೇಕು. ಅಂದಾಗೆಲ್ಲ ಇದೇ ಕೊಡ್ತೀಯಪ್ಪ ನೀನು ಅಂತ. ನಾನು ಯಾಕೆ ಕೊಡ್ತೀನಿ ಅಂದ್ರೆ ನಿನಗೆ ಕಿಡ್ನಿಗೆ ತೊಂದರೆ ಆಗಬಾರ್ದು ಅಂತ. ಕ್ಯಾಲ್ಸಿಯಂ ಮಾತ್ರ ಅಂತ ಸೈಡ್ ಎಫೆಕ್ಟ್ ಏನಿಲ್ಲ, ಇನ್ನೂ ತರಿಸಿದೀನಿ, ಅದೆಲ್ಲ ಇಸ್ಕೊಂಡು ಹೋಗಿ ಮಾತ್ರ. ಡೈಕ್ಲೋ ಮಾತ್ರ ಏನಿದೆಯೋ ಒಂದು 4-5 ಸಾಕು, ಜಾಸ್ತಿ ತಗೊಳ್ಳೋಕೆ ನಿಮ್ಗೆ ಇಂಡೈರೆಕ್ಟ್ ಆಗಿ ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ. ನಾನು ಹೇಳ್ತಾ ಒಂದೆರಡು ಮಾತು ನಿಮಗೆ. ಶಿರಾ ಶಾಖೆಯ ಮಣಿಪುರಂ ಗೋಲ್ಡ್ ಫೈನಾನ್ಸ್ ನಲ್ಲಿ 9ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸಲಾಯಿತು. ಶಿರಾ ಶಾಖೆಯಾದ ಮಣಿಪುರಂ ಗೋಲ್ಡ್ ಫೈನಾನ್ಸ್ ನಲ್ಲಿ 9ನೇ ವರ್ಷದ ವಾರ್ಷಿಕೋತ್ಸವವನ್ನು ಗ್ರಾಹಕರು ಹಾಗೂ ಸಿಬ್ಬಂದಿ ವರ್ಗದವರು ಸೇರಿಕೊಂಡು ಅದ್ದೂರಿಯಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ವಲಯ ಅಧಿಕಾರಿಗಳಾದ ತಿಮ್ಮರಾಜು, ಶಾಖಾ ಮುಖ್ಯಸ್ಥರಾದ ಮಂಜುನಾಥ್ ಸಿಎಲ್, ಉಪಶಾಖಾ ಮುಖ್ಯಸ್ಥರಾದ ಮೋಹನ್ ಎಂಆರ್, ಶಾಖಾ ಸಿಬ್ಬಂದಿ ವರ್ಗದವರಾದ ರಾಮು, ಗಿರಿಜಮ್ಮ, ಬೇಬಿ ಹಾಗೂ ಗ್ರಾಹಕರು ಉಪಸ್ಥಿತರಿದ್ದರು. ಸುಮಾರು 4,300 ಬ್ರಾಂಚ್ಗಳು ನಮ್ಮ ದೇಶದಲ್ಲಿ, 4,300 ಶಾಖೆಗಳನ್ನ ನಾವು ಮಣಪುರ ಸಂಸ್ಥೆ ಓಪನ್ ಮಾಡಿ, ಸೊ ನಮ್ಮ ಸ್ಥಿರದಲ್ಲಿ 2 ಸಂಸ್ಥೆಗಳನ್ನ ಓಪನ್ ಮಾಡಿದೆ. ಸೊ ಇದು ನಾವು ಗೋಲ್ಡ್ ಲೋನ್ ಸೌಲಭ್ಯ, ಎಲ್ಲ ಕಸ್ಟಮರ್ಗೆ ಏನು ಬೇಕು, ಒಂದು ಫೈನಾನ್ಷಿಯಲ್ ಆಗಿ ಏನು ಬೇಕು, ಸೊ ಎಲ್ಲ ಪ್ರಾಡಕ್ಟ್ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ ಕಸ್ಟಮರ್ಸ್ಗಳಿಗೆ. ಸಮ್ ಕಸ್ಟಮರ್ಸ್ಗೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಗೊತ್ತಿರೋಕ್ಕಿಲ್ಲ. ಸೊ ಈಗ ಇನ್ನ ಕಮ್ಯುನಿಕೇಶನ್ ಮಾಡೋದು ತುಂಬಾ ಇದೆ, ಮಾತಾಡ್ತಾ ಹೋದ್ರೆ ಎಲ್ಲರಿಗೂ ಎಲ್ರಿಗೂ ಅರ್ಜೆಂಟ್ ಇದೆ. ಸ್ವಲ್ಪ ಕೇಕ್ ಕಟ್ ಮಾಡೋದ್ರ ಮುಖಾಂತರ ನಾವು ಸ್ವಲ್ಪ ಪ್ರಾರಂಭ ಮಾಡಿ ಚೆನ್ನಾಗಿರುತ್ತೆ. ಸೊ ಯಾರೋ ಒಂದಿಬ್ಬರು ಆರ್ಡರ್ ಬಂದು ಹಾಗೂ ಹಾಸ್ಪಿಟಲ್ ಹತ್ರ ಈ ಒಂದು ಸಂಸ್ಥೆ ಓಪನ್ ಆಗಿ ಇಲ್ಲಿ 8 ವರ್ಷಗಳು ಕಂಪ್ಲೀಟ್ ಆಗಿ ಇವತ್ತು ಕಾರ್ಯಕ್ರಮ 9 ವರ್ಷದಲ್ಲಿ ಚಾಲ್ತಿ ಇದೆ, 9ನೇ ವರ್ಷ ರನ್ನಿಂಗ್ ಇದೆ. ಇವತ್ತು ಈ ಕಾರ್ಯಕ್ರಮ 9ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಇದೆ. ನಮ್ಮ ಒಂದು ಸಂಸ್ಥೆಯಲ್ಲಿ ಚಿನ್ನಾಭರಣಗಳಿಗೆ 1 ರೂಪಾಯಿ ಬಡ್ಡಿಯಲ್ಲಿ 1 ಗ್ರಾಮ್ಗೆ 2,621 ರೂಪಾಯಿ 1 ಗ್ರಾಮಿಗೆ ಗ್ರಾಹಕರಿಗೆ ಸೌಲಭ್ಯ ಒದಗಿಸ್ತಾ ಇರ್ತಾ ಇದೆ. ನಮ್ಮ ಒಂದು ಸಂಸ್ಥೆಯಲ್ಲಿ ಅರೌಂಡು 2,000 ರಿಂದ 2,400 ಕಸ್ಟಮರು ಲೋನನ್ನು ಪಡಿತಾ ಇರ್ತಾರೆ. ಅದೇ ರೀತಿ ಇನ್ಸೂರೆನ್ಸ್ ಆಗಿರ್ಬೋದು, ವೆಹಿಕಲ್ ಲೋನ್ ಆಗಿರ್ಬೋದು, ಪ್ರಾಪರ್ಟಿ ಲೋನ್ ಆಗಿರ್ಬೋದು, ಹೋಟೆಲ್ ಲೋನು, ಬೇಕ್ರಿ ಲೋನು, ಎಲ್ಲ ರೀತಿಯ ಸೌಲಭ್ಯಗಳನ್ನು ಗ್ರಾಹಕರಿಗೆ ಒದಗಿಸ್ತಾ ಇದೆ. ಹಾಗೆ ಅದೇ ರೀತಿ ಡೆಪಾಸಿಟ್ ಸ್ಕೀಮ್ನ ತೊಗೊಂಬಂದಿದ್ದಾರೆ. ವಾರ್ಷಿಕ 10.65%ಅಲ್ಲಿ NCD ಪಬ್ಲಿಕ್ ಇಶ್ಯೂ ಸ್ಟಾರ್ಟ್ ಮಾಡಿದೆ. ಇದು RBI ಅಂಡರ್ಟೇಕಿಂಗಲ್ಲಿ ಇದೆ ನಮ್ಮ ಸಂಸ್ಥೆ. ಉತ್ತಮವಾದ ಸೌಲಭ್ಯನ ಒದಗಿಸ್ತಾ ಇದೆ ಕಸ್ಟಮರ್ಗೆ. ಹೋಮ್ ಲೋನು ಇದೆ, ಎಲ್ಲ ರೀತಿಯ ಸೌಲಭ್ಯವನ್ನು ಒದಗಿಸ್ತಾ ಇದೆ. ಈ ಒಂದು 9ನೇ ವರ್ಷದಲ್ಲಿ ಎಲ್ಲ ಗ್ರಾಹಕರಿಗೆ ಕೇಳ್ಕೊಳ್ಳೋದಂದರೆ, ಈ 8 ವರ್ಷಗಳ ಕಾಲ ಯಾವ ರೀತಿ ನಾವು ಕಸ್ಟಮರಿಗೆ ಸೌಲಭ್ಯವನ್ನು ಒದಿಸ್ಕೊಟ್ಟಿದ್ದೆವು, ಅದೇ ರೀತಿ ಮುಂದೆ ಫ್ಯೂಚರಲ್ಲೂ ಕೂಡ ಅದೇ ರೀತಿ ಸೌಲಭ್ಯವನ್ನು ಒದಿಸ್ಕೊಡ್ತೀವಿ. ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರು ಬಂದು ಈ ಒಂದು ಸೌಲಭ್ಯವನ್ನು ಪಡೆದುಕೊಳ್ಬೇಕಂತ ವಿನಂತಿ. ನಾನು ಮಣಪುರಂ ಫೈನಾನ್ಸ್ ಲಿಮಿಟೆಡ್ನ ಮೋಹನ್ MR ಅಂತ ಹೇಳಿ, ಮಣಪುರಂ ಫೈನಾನ್ಸ್ ಲಿಮಿಟೆಡಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಮಣಪುರಂನಲ್ಲಿ 9ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. 9ನೇ ವಾರ್ಷಿಕೋತ್ಸವ ಆಚರಣೆ ಮಾಡಿದೆ. ನಮ್ಮದರಲ್ಲಿ ಬೇಕಾದ ತುಂಬ ಅನುಕೂಲಕರವಾದಂತಹ ನಮ್ಮಲ್ಲಿ ಅನೇಕ ಸೌಲಭ್ಯಗಳನ್ನು ಒದಗಿಸ್ಕೊಳ್ಳಲಾಗುತ್ತದೆ. ಮನಿ ಟ್ರಾನ್ಸ್ಫರ್ ಅಂತ ಇದೆ, ಮತ್ತು ವೆಸ್ಟರ್ನ್ ಯೂನಿಯನ್ನು, ಮತ್ತು ವೆಹಿಕಲ್ ಲೋನ್ಸು, ಹೋಮ್ ಲೋನ್ಸು, ಇನ್ಸೂರೆನ್ಸು, ಎಲ್ಲ ಥರದ ಸೇವೆಗಳನ್ನು ಇಲ್ಲಿ ಒದಗಿಸಲಾಗುತ್ತದೆ. ಮತ್ತು ನಮ್ಮಲ್ಲಿ ಮೇಯ್ನ್ ಅಂತಂದರೆ ಗೋಲ್ಡ್ ಲೋನ್. ನಮ್ಮದು ಗೋಲ್ಡ್ ಲೋನ್ ಅಂತಂದರೆ 1 ಗ್ರಾಮ್ಗೆ 2,624 ರೂಪಾಯಿ ಕೊಡ್ತಾ ಇದ್ದೀವಿ 1 ಗ್ರಾಮ್ಗೆ. ಯಾವುದೇ ಬೇರೆ ಫೈನಾನ್ಸಲ್ಲಿ ಯಾವುದೇ ಥರ ರೀತಿ 2,624 ರೂಪಾಯಿ 1 ಗ್ರಾಮಿಗೆ ಕೊಡೋದಿಲ್ಲ. ಬ್ಯಾಂಕಲ್ಲೆಲ್ಲ ಆದರೆ 1,800 ರೂಪಾಯಿ ಮಾತ್ರ ಕೊಡ್ತಾರೆ, ಇಲ್ಲಾದರೆ 2,624 ರೂಪಾಯಿ ಕೊಡ್ತಾರೆ. ಮತ್ತು ಕೇವಲ 10 ನಿಮಿಷದಲ್ಲಿ ಮಾತ್ರ ಹತ್ತೇ ನಿಮಿಷದಲ್ಲಿ ನಿಮಗೆ ಸೇವೆಯನ್ನು ಒದಗಿಸಲಾಗುತ್ತದೆ. ಕರ್ನಾಟಕ ನಾಡಿನ ಜೊತೆಗೆ ಮಣಪುರಂ ಸಿರಾಮಿನ ಶಾಖೆ ವತಿಯಿಂದ 9ನೇ ವರ್ಷದ ಆರ್ಥಿಕೋತ್ಸವದ ಶುಭಾಶಯಗಳು. ಸೊ ನಮ್ಮ ಮಣಪುರಂ ಶಾಖೆಯಲ್ಲಿ ಈ ದಿನ ನಾವು
ಒಂಬತ್ತನೇ ವರ್ಷ ವಾರ್ಷಿಕ ಸಮಾರಂಭವನ್ನು ಆಚರಿಸುತ್ತಿದ್ದೇವೆ. ಸೊ ನನ್ನ ಹೆಸರು ತಿಮ್ಮರಾಜು ಅಂತ, ನಾನಿಲ್ಲಿ ಮಣಪುರಂ ಗೋಲ್ನಲ್ಲಿ ಏರಿಯಾ ಮ್ಯಾನೇಜರ್ಗೆ ಕಾರ್ಯನಿರ್ವಹಿಸುತ್ತಿದ್ದೇನೆ. ಸೊ ನಮ್ಮ ಶಾಖೆಯಲ್ಲಿ ಏನೆಲ್ಲ ಸೌಲಭ್ಯಗಳು ದೊರಕುತ್ತ ಬಂದರೆ, ಸೊ ಒಂದನೇದಾಗಿ ನಮ್ಮದು ಗೋಲ್ಡ್ ಲೋನ್, ಗೋಲ್ಡ್ ಲೋನ್ ಕಂಪ್ನಿ ನಮ್ಮದು ಬೇಸ್ಡ್ ಆನ್ ಗೋಲ್ಡ್ ಲೋನ್ ಕಂಪ್ನಿ. ಗೋಲ್ಡ್ ಲೋನ್ ಕಂಪ್ನಿಯಲ್ಲಿ ನಾವು ನಿಮಗೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಅತಿ ಹೆಚ್ಚು ಸಾಲ ಕೊಡ್ತೇವೆ ಒಂದು. ದೆನ್ ಇದಾದಮೇಲೆ ನಮ್ಮಲ್ಲಿ ಮನಿ ಟ್ರಾನ್ಸ್ಫರ್, ಮನಿ ಟ್ರಾನ್ಸ್ಫರ್ ಅಂದರೆ ನೀವು ಇಲ್ಲಿಂದ ಬ್ಯಾಂಕ್ಗಳಿಗೆ ಡಿಪಾಸಿಟ್ ಮಾಡೋದಾಗಿರ್ಬೋದು, ಇಲ್ಲ ಬೇರೆ ಕಡೆ ಅಬ್ರಾಡಿಂದ ರಿಸೀವ್ ಮಾಡೋದಾಗಿರ್ಬೋದು, ಓಕೆನಾ. ಸೊ ಅದೆಲ್ಲ ಫೆಸಿಲಿಟಿ ನಮ್ಮಲ್ಲಿ ಮನಿ ಟ್ರಾನ್ಸ್ಫರ್ ಫೆಸಿಲಿಟಿ ಅವೈಲೇಬಲ್ ಇದೆ. ಸೊ ಇದಾದಮೇಲೆ ಇನ್ಸೂರೆನ್ಸ್, ಇನ್ಸೂರೆನ್ಸ್ ಬಂದು ಲೈಫ್ ಇನ್ಸೂರೆನ್ಸು, ಮೋಟರ್ ಇನ್ಸೂರೆನ್ಸು, ಹೆಲ್ತ್ ಇನ್ಸೂರೆನ್ಸ್ ಅಂತ ನಾವು ನಮ್ಮಲ್ಲಿ ಸೌಲಭ್ಯನ ಕಸ್ಟಮರ್ ಗ್ರಾಹಕರಿಗೆ ಕೊಡ್ತಾ ಇದ್ದೇವೆ. ಸೊ ಇದನ್ನ ಉಪಯೋಗಿಸ್ಕೊಳ್ಳಿ. ಇದಾದಮೇಲೆ ನಮ್ಮಲ್ಲಿ ಡಿಪಾಸಿಟ್ ಸ್ಕೀಮ್ ಅಂತ ಈಗ ಹೊಸದಾಗಿ ಮಾಡ್ತಾ ಇದ್ದೇವೆ. ಡಿಪಾಸಿಟ್ ಸ್ಕೀಮ್ ಅಂದರೆ, ಸೊ ನೀವು ಕೇಳಿರ್ಬೋದು ಈಗ ಬ್ಯಾಂಕ್ಗಳಲ್ಲಿ ಎಫ್ ಡಿ ಅಂತ ಮಾಡ್ತಾರೆ. ಎಫ್ ಡಿ ಅಂದರೆ ಬ್ಯಾಂಕ್ಗಳಲ್ಲಿ ಕಡಿಮೆ ಇಂಟ್ರೆಸ್ಟ್ ರೇಟ್ ಇರುತ್ತೆ, 7-8.5 ಇಂಟ್ರೆಸ್ಟ್ ರೇಟು, ಇಲ್ಲ 9% ಕೊಡ್ಬೋದು, ಡಿಫ್ರೆಂಟಾಗಿ ಕೊಡ್ಬೋದು. ಬಟ್ ನಮ್ಮ ಮಣಪುರಂ ಅಲ್ಲಿ ನಾವು 10.65 ಇಂಟ್ರೆಸ್ಟ್ ರೇಟ್ ಕೊಡ್ತಾ ಇದ್ದೇವೆ. ಅದು ಡಬಲಿಂಗ್ ಸ್ಕೀಮ್ ಆಲ್ಸೋ ನಮ್ಮಲ್ಲಿ ಸೌಲಭ್ಯ ಇದೆ. ಡಬಲಿಂಗ್ ಅಂದರೆ ನೀವು 1 ಲಕ್ಷ ಮಾಡಿದ್ರೆ 2 ಲಕ್ಷ ಅಮೌಂಟ್ ನಿಮಗೆ ಸಿಗುತ್ತೆ. ಸೊ ಅದು 6.8 ಇಯರ್ ಸ್ಕೀಮ್ ಅಂದರೆ 6 ವರ್ಷ 8 ತಿಂಗಳು ನೀವು ನಮ್ಮಲ್ಲಿ ಹಣ ಡಿಪಾಸಿಟ್ ಮಾಡಿದೆ. ಸೊ ಇದರಿಂದ ನಿಮಗೆ 1 ಲಕ್ಷ ಮಾಡಿದ್ರೆ ನಿಮಗೆ 2 ಲಕ್ಷ ರೂಪಾಯಿ ಅಮೌಂಟು ನಿಮಗೆ ಸಿಗುತ್ತೆ. ಸೊ ಇದೆಲ್ಲ ಸೌಲಭ್ಯಗಳು ನಮ್ಮ ಮಣಪುರಂ ಶಾಖೆಯಲ್ಲಿ ಸಿಗುತ್ತೆ. ಸೊ ನೀವೆಲ್ಲರೂ ನಮ್ಮ ಗ್ರಾಹಕರು ಹಾಗೂ ಬೇರೆ ಹೊರಗಿನ ಕಸ್ಟಮರ್ ಆಗಿರ್ಬೋದು, ಯಾರೇ ನಮ್ಮ ಗ್ರಾಹಕರಾಗಿರ್ಬೋದು, ನಮ್ಮ ಮಣಪುರಂ ಶಾಖೆಯನ್ನು ಸಂಪರ್ಕಿಸಿ ನಿಮ್ಗೆ ಯಾವ ಸೌಲಭ್ಯ ಬೇಕಾದ್ರೆ ನಾವು ಒದಿಸ್ಕೊಡ್ತೇವೆ. ಸೊ ಎಲ್ಲ ಕರ್ನಾಟಕದ ನಮ್ಮ ಸ್ಥಿರ ನಗರದ ಎಲ್ಲ ಜನತೆಗೂ 9 ವರ್ಷ ಹಾರ್ದಿಕ ಶುಭಾಶಯಗಳು. ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡುತ್ತಾರೆ ಶ್ರೀ ಟಿವಿ. ಇದು ಜನಪರ ಧ್ವನಿ.